ಭಾಳ ತುಂಬ ಹತ್ತಮಿತ್ತು. ನಾನು ಈ ಕವನ ಬರೆಯೋದು ಯಾವಾಗ ರೂಢಿಸ್ಕೊಂಡೆ ಅಂದ್ರೆ ನಮ್ಮೂರಲ್ಲಿ ಕರೆಂಟ್ ಇದ್ದಲ್ಲ, ಕರೆಂಟು ಸುಮಾರು ನಾವೇನ ಎಂಟಾಕ್ಷ ಮರಕ್ಕೆ ಹೋಗ್ಬೇಕಾದ್ರೆ ನಿಂದಿ ಬೆರಿಗೆ ಹೋಗ್ಬೇಕಾಯ್ತು, ಇಟಿಗೆಗೆ ಹೋಗ್ಬೇಕಾಯ್ತು, ಉತ್ತಂಗಿ ಬರ್ಬೇಕಾಯ್ತು, ಹೀಗೆಲ್ಲ ಇತ್ತು. ನಿಮ್ಮ ಜೀವನ ಬೇಕಲ್ಲ, ನಿಮ್ಮ ಜೀವನ ಬೇಕಲ್ಲ. ಮೊದಲೇ ಕೊಡ್ತಕ್ಕಂಥದ್ದು ನಾನು ಹೆಂಡತಿ ತೋರಿಸ್ತೀನಿ. ತೋರಿಸ್ತಾ ನೋಡಿದ್ದು ಹೆಂಗೈತಿ, ಏನು ತಪ್ಪಿದ್ರೆ ನೋಡಿ ತಪ್ಪೈತೆ ಅಂತ ಹೇಳ್ತಿರ್ತಾಳೆ. ನಾನು ಅದು ಮತ್ತೆ ತಿದ್ದಿ ಕರೆಕ್ಷನ್ ಮಾಡ್ತಿರ್ತೀನಿ. ಹೀಗಾಗಿ ಒಂದು ಸ್ತ್ರೀ ಶಕ್ತಿ ನನ್ನಿಂದೆ ಕೂಡ ಇದೆ ಅಂತಕ್ಕಂಥ ಭಾವನೆ ನನ್ನಲ್ಲಿದೆ. ಇದು ನಿವೃತ್ತಿಯ ಪ್ರಯುಕ್ತ ಕುರಿತು ಬರೆದಾಗಿರ್ತಕ್ಕಂಥದ್ದು ಕವನ. ಮಾತೃಪಿತೃ ಉದರದಿ ಜನಿಸಿ ತಾಯಿ ಪ್ರೀತಿ ಅಪ್ಪಿಗೆಯಲ್ಲಿ ಬೆಳೆದು ಅಪ್ಪ ಕೊಟ್ಟ ಜಗದರಿವ ಅರಿತ ಬಂಧು ಬಳಗ ಪರಿವಾರದಿ ಬೆಸೆದು ವಾತ್ಸಲ್ಯ ಮಮತೆ ಮೂಸಿಯಲ್ಲಿ ಮಿಂದು ನಾ ಧನ್ಯನಾದೆನು. ಭರತ ಭೂಮಿಯ ಮಣ್ಣ ಮೆಟ್ಟಿ ಪ್ರಕೃತಿ ಸಿರಿಯ ಹಸಿರ ಉಸಿರಾಡುತ್ತಾ ಕಸ್ತೂರಿ ಕನ್ನಡಾಂಬೆಯ ಮಡಿಲಲ್ಲಿ ಮಲಗಿ ಸ್ವರ್ಣ ಕನ್ನಡ ವರ್ಣಮಾಲೆಯ ಬಳಸುತ್ತಾ ಕನ್ನಡಾಂಬೆಯ ಸೇವೆಗೈಯುತ್ತ ನಾ ಧನ್ಯನಾದೆನು. ಹಳ್ಳಿ ಸೊಗಡಿನ ಬಾಲ್ಯ ಸವಿದು ಬೆಳ್ಳಿ ಬಾನಿನ ಚಂದಿರನ ನೋಡುತ್ತಾ ಗೆಳೆಯರೊಡಗೂಡಿ ಸ್ನೇಹದಿಂದಲೇ ಬೆಳೆದು ನಕ್ಕು ನಲಿಯುವ ಆಟ ತುಂಟಾಟದಿ ಉಕ್ಕುಕ್ಕೆ ಬರುವ ಉಲ್ಲಾಸದ ಮಜ ಸವಿತು ನಾ ಧನ್ಯನಾದನು. ಗುರುಗಳಿಂದ ಜ್ಞಾನವ ಕಲಿತು ಹೆಜ್ಜೆ ಹೆಜ್ಜೆಗೂ ಉಜ್ಜಿ ಹೊಳೆಯುವಂತೆ ಆಶೀರ್ವದಿಸಿ ನನ್ನನ್ನು ಒಬ್ಬ ಗುರುವನ್ನಾಗಿ ಮಾಡಿದ ಜ್ಞಾನ ಕಲಿಸಿದ ಸರ್ವ ಗುರು ಬಳಗವ ಸ್ಮರಿಸುತ್ತಾ ಸರ್ವ ಗುರು ಬಳಗಕ್ಕೂ ಶಿರಸಾನಮಿಸುತ್ತಾ ನಾ ಧನ್ಯನಾದನು. ಶಿಕ್ಷಕ ವೃತ್ತಿಯ ದೀಕ್ಷೆಯ ತೊಟ್ಟು ಮಕ್ಕಳೊಂದಿಗೆ ಮಕ್ಕಳಾಗಿ ಸೇವೆಗೈಯುತ್ತಾ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡುತ್ತಾ ಸುದೀರ್ಘ ಸೇವೆ ಸಲ್ಲಿಸಲು ಅನುವು ಮಾಡಿದ ಶಿಕ್ಷಣ ಇಲಾಖೆಯ ಸರ್ವ ಬಳಗವ ನೆನೆಯುತ್ತ ನಾ ಧನ್ಯನಾದನು. ನಮ್ಮ ಅಧಿಕಾರಿಗಳು ಇದ್ದಾರ. ಹಾಗೆ ಇನ್ನು ಮುಂದುವರೆದು ಮಲ್ಲಿಗೆ ಸ್ವರ್ಗದ ಹಿಗ್ಗಿನ ನಾಡಲಿ ನಾ ಹುಟ್ಟಿ ಬಂದುದೇ ಸೊಗಸು. ಕವಿ ಕಲಾವಿದನಾಗಿ ಸೇವೆಯ ಬದುಕು ನನ್ನದು. ಯೋಗದಿಂದ ಯೋಗಿಯಾಗಿ ಆರೋಗ್ಯ ನೀಡುತ್ತಾ ಸಾರ್ಥ ಬದುಕಿನ ಸೇವೆಗೈಯುತ್ತಾ ನಾ ಧನ್ಯನಾದನು.